ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ದೂರ ಓಡುವೆ. ಹೇಳ್ರಪ್ಪ ಅಂಕಲ್, ಹಾಡು ಭಾಳ ಜೋರ್ ಐತಿ. ಜೋರಿಲ್ಲಪ್ಪ, ಭಾಳ ಬೋರ್ ಆಗೈತೆ, ಅದಕ್ಕೆ ಹಾಡ್ಬೇಕು ಅನಿಸ್ತು. ನಿನಗೂ ಹಾಡಕ್ ಬರ್ತಾನ? ಕೇಳ್ತೀರನ? ಮತ್ತು ನಾನು ಅದಕ್ಕೆ ಕೇಳಿದ್ದು. ಲೇ ಡೊಮ್ಮ, ನಾನು ಅದೇ ಹೇಳಿದ್ದೆ. ನಾನು ಹಾಡ್ತೀನಿ. ಹಂಗಾರೆ ಒಂದು ಚಾಲೆಂಜ್. ಏನಪ್ಪ ಅದು? ಇಬ್ಬರು ಅಂತ್ಯಾಕ್ಷರಿ ಮಾಡೋಣ, ಅದ್ರಾಗ ಯಾವ ಸೂತ್ರ ಯಾವ್ದು ಗೆಲ್ತಾರ ನೋಡೋಣ ಅಂತ. ಗೆದ್ರಿ ಏನ್ ಕೊಡ್ತೀರಿ, ಸೋತ್ರ ಏನ್ ಮಾಡ್ಬೇಕು? ಗೆದ್ರ ನೀ ಏನು ಕೇಳುತ್ತೆ ಎಲ್ಲ ಕೊಡಿಸ್ತೀನಿ. ಒಂದು ವೇಳೆ ಸೂತ್ರ ನಾ ಏನು ಹೇಳ್ತದ ನೀ ಮಾಡ್ಬೇಕು. ಆತ್ರಿ ಅಂಕಲ್, ಡನ್. ಈಗ ಮೊದಲು ನೀವು ಹಾಡ್ತಾರ ನಾ ಹಾಡ್ಲ? ನೀನ ಶುರು ಮಾಡು. ಶುರು ನಮ್ಮ ಹಾಡು ಶುರು, ಇದೊಂಥರ ಪಜೀತಿಯೋ, ಒಂಟಿಯಾಗಿ ಸಿಕ್ಕೆ ನಾಳೆ ಡೊಮ್ಮನ್ ಕೈಯಲ್ಲಿ ಈಗ ಹಾಡು ಹೇಳುವಂತ ನಾ ಗಂಟೆ ಬಿದ್ದಾನ ಈಗ. ಇದೆಂತ ಒಂದು ಎಂತ ಸಂಗತಿ, ತಗಲಕೊಂಡೆ ನಾನು ಈ ಗಿಡ್ಡನ ಕೈಲಿ ತಗಲಕೊಂಡೆ. ಡುಮ್ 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 ರಾಕೆನ್ ಡುಮ್ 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 ಡುಮ್. ನನ್ನ ಮುಂದೆ ನಿಂತ ನೋಡು ಇವನ್ನೇ ಡುಮ್ ಡುಮ್ಮ ಡುಮ್ ಡುಮ್ ಡುಮ್ಮ. ಮಾರಿಕಣ್ಣು ಹುರಿ ಮ್ಯಾಗೆ ಟಕ್ ನಕ್ಕ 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 ಕಿಡ್ಡನ ಕಣ್ಣು ನನ್ನ ಮ್ಯಾಗೆ. ಗೆಳಿರಾಮ ಓ ಗೆಳಿರಾಮ, ಡುಮ್ಮನಿಗೆ ಒಂದು ಹಾಕು ಪಂಗನಾಮ. ಹಾಡಲ್ಲಿ ಹೇಳೋದಲ್ಲ ನಿನ್ನ ಕೈಲಾಗಲ್ಲ. ಕುಂಬಳಕಾಯಿ ಮಸಡಿ ಅಂತ ಡುಮ್ಮ ಬಂದ ನೋಡು, ಇವನ್ ಪಾಡು ಇವನ್ ಹಾಡು. ದುಡ್ಡೇ ದೊಡ್ಡಪ್ಪ ಅಂದ ನಮ್ಮಪ್ಪ ಗುಂಡಪ್ಪ. ಇದಂತೂ ಕರೆ ಐತಪ್ಪ, ನಾನು ಹೇಳಿದ ಹಾಡಿಗೆ ನೀ ಹಾಡಪ್ಪ, ಇಲ್ಲ ನೀ ಸೋತ್ ಹೋಗ್ತೀಯಪ್ಪ. ಅಪ್ಪ ಮತ್ ನಾ ಏನ್ ಹಾಡ್ದೆ? ಹಂಗೆ ಡೂ ಬಂತದಕ್ಕೆ ನಾ ಡೂನು ಹಾಡ್ದೆ. ಡುಮ್ಮ ನೀನಿಲ್ಲದೆ ಕಾಮಿಡಿ ಹೇಗೆ ಮಾಡಲಿ, ಡುಮ್ಮ ನೀನಿಲ್ಲದೆ ಕಾಮಿಡಿ ಹೇಗೆ ಮಾಡಲಿ. ಲಾಲಿ ಲಾಲಿ ಸುಕುಮಾರ ಇಡ್ಡಿನ ಬಾಯಿಗೆ ಮುಗ್ದಾರ. ಹೊರಕ್ಕೆ ಬಾಡಿ ಪಾಪ ಸಯ್ಯ ಸಯ್ಯ, ಡುಮ್ಮಂತ ಅಂತೈತೆ ಡೊಯ್ಯ ಡೊಯ್ಯ. ಅಕ್ಕ ರಾಜಾರಾಣಿ ನನ್ನ ಕೈ ಒಳಗ, ಹೇಳಿ ಮಣ್ಣು ನಿನ್ನ ಬಾಯಿ ಒಳಗ. ಗಂಡು ಎಂದರೆ ಗಂಡು ಭೂಪತಿ ಗಂಡು, ಪಂಕಾಪುರದ ಬೆಂಕಿ ಚಂಡು. ನಾ ಗೆಡ್ಡ ಅಂದ್ರೆ ಗಂಡು, ನನಗೆ ಯಾರು ಸಾಟಿ ಇಲ್ಲ ನೀ ಚಂಡು. ಲೇ ಪಾಪ ಪಾಂಡು, ಮೊದಲು ಹಾಡು ಹೇಳಲೇ. ಲೇ ಡುಮ್ಮ, ಹಾಡು ಮುಂದುವರಿಸ್ಲೇ. ನನಗಲ್ಲಿ ಅಂತನ್ಲಿ ಲೇ. ಲೇ ಲೇ ನೀ ಅಪ್ಪನ ಮಗನೇ, ಲೇ ಲೇ ನೀ ಅಮ್ಮನ ಮಗನೇ. ನೀನು ನೀನೇ ಗಿಡ್ಡ ಇಲ್ಲಿ ನಾನು ನಾನೇ. ಡುಮ್ಮ ನಾನಿರುವುದೇ ನಿನಗಾಗಿ, ದಿನ ಕಾಡುವುದು ನಿನಗಾಗಿ. ಬಿಸ್ಕಿಟ್ ಬೇಕೇ ನೀವಾಗ ಹಾಕೊಂತೀಯ ಜಾಕೆ. ಲೇ ಇಷ್ಟೊತ್ತರು ಹಾಡಿದ್ದು ಒಂದರ ಹಾಡು ನೀ ಚಂದ ಹಾಡಿದೇನ್ಲಿ? ಹಾ ನೋಡು, ಪ್ರತಿಯೊಬ್ಬ ವೀಕ್ಷಕರು ನಾವು ಹಾಡೋದನ್ನ ಕೇಳ್ತಿರ್ತಾರ, ಏನು ಹಾಡಿದ್ರಪ್ಪ ಅಂಥೇಳಿ ನಮ್ಗೆ ಶಬಾಸ್ಗಿರಿ ಕೊಡ್ಬೇಕು, ಹಂಗೆ ಹಾಡ್ಬೇಕು. ಅದು ಬಿಟ್ಟು ನೀನು ನಾನು ಸೇರಿಸ್ಕೊಂಡು ಹಾಡಿದ್ದಕ್ಕೆ ಮತ್ತು ನಾನು ನಿನ್ನ ಸೇರಿಸ್ಕೊಂಡು ಹಾಡ್ದೆ. ಆತ್ ಬಿಡ್ರಿ ಅಂಕಲ್, ಈಗ ಚೆನ್ನಾಗ ಹಾಡ್ತೀನಿ ನೋಡ್ರಿಪ್ಪ ಒಂದು ಹಾಡನ. ಮೊದಲು ವೀಕ್ಷಕರಿಗೆ ಸಾರಿ ಕೇಳ್ರಿ, ಇವೇನು ಇಷ್ಟೊತ್ತರ್ಗ ಏನು ಹಾಡು ಹೇಳ್ತೀವಲ್ಲ ಅದು ಬರೀ ತಮಾಷೆಗೆ ಅಷ್ಟ. ಹೌದ್ರಪ್ಪ, ಯಾರು ತಪ್ಪು ತಿಳಿಬೇಡ್ರಿ, ನಾವೆಲ್ಲ ತಮಾಷೆ ಮಾಡಿದ್ದ. ಈಗ ಹಾಡು ಅಂಕಲ್, ಯಾವ್ದು ಹಾಡ್ಲಿ? ನನಗೆ ಅಣ್ಣವ್ರಂದ್ರೆ ಭಾಳ ಇಷ್ಟ, ಅದಕ್ಕೆ ಅವ್ರದ್ದು ಹಾಡ ಬಿಡ್ತೀನಿರಿಪ್ಪ. ನನಗೂ ಭಾಳ ಇಷ್ಟಪ್ಪ ಅವ್ರ ಹಾಡು, ಅವ್ರದ್ದು ಸಿನಿಮಾ ಡೈಲಾಗ್, ಅವ್ರು ನೋಡೋ ಪಾತ್ರ ಅಂದಂಗೆ ಕಿಡ್ಡ ಅವ್ರದ್ದಾರು ಡೈಲಾಗ್ ಬರ್ತಾರೆ. ಮತ್ತೆ ಹೇಳಿದ ಡೈಲಾಗ್ ನೋಡೋಣ ಹೆಂಗೆ ಹೇಳ್ತಿ? ಅಂಕಲ್, ಒಮ್ಮೆ ನೀವು ಹಾಡು ಅಂತೀರಿ, ಒಮ್ಮೆ ಡೈಲಾಗ್ ಹೇಳಂತೀರಿ. ಮೊದಲಿಗೆ ಒಂದು ಡೈಲಾಗ್ ಹೇಳಿ ಆಮೇಲೆ ಹಾಡ್ತೀನಿರಿಪ್ಪ. ಆತ ಹಂಗೆ ಮಾಡು. ಕಂಡಿರ ಪಲ್ಲವ ಚಕ್ರೇಶ್ವರ, ಅರಳು ಹೊರದಂತೆ ಮಾತನಾಡುತ್ತ ಬೇರರು ಕತ್ತಿ ಹಿಡಿದನ್ನು ಹೇಗೆ ಮೆತ್ತಗಾದರು. ಓಹೋ, ಸುತ್ತಮುತ್ತ ಎತ್ತ ತಿರುಗಿದರು ವೀರರು, ಧೀರರು, ಶೂರರು, ಮೇಧಾವಿಗಳು, ಪ್ರತಾಪಶಾಲಿಗಳು. ಪ್ರಸ್ತಾವಳಿ ಸುರಿಮಳೆಯಿಂದ ಸುರಿಸಿ
ಎದುರಾಳಿ ನಡಗಿಸಬಲ್ಲೆ ಎಂದು ಭ್ರಮಿಸಿರುವ ನಿಮ್ಮ ಮಾತಿನ ಮಲ್ಲರು ಎಲ್ಲಿ ಕರೆಯಿರಿ ನಿಮ್ದು ಇಷ್ಟಪಟ್ಟು ಸೇವಕ ನಿಮ್ಮ ರಕ್ಷಣೆಗೆ. ಏಕೆ ಮಹಾರಾಜ, ಬಾಯಿ ಕಟ್ಟಿತೆ, ಗಂಟಲೊಣಗಿತೆ, ಸಾವು ಸಮೀಪಿಸಿದಾಗ ಯಾರೂ ಬರುವುದಿಲ್ಲ, ಪಾಪ ಪುಣ್ಯ ಎರಡದೇ ಬರುವುದು. ಹೆದರಬೇಡಿ, ನಾವು ಕದಂಬರು, ಕನ್ನಡ ತಾಯಿ ಮಡಲಿ ಬೆಳೆದ ಮಕ್ಕಳು. ಕನ್ನಡಿಗರ ಧರ್ಮ, ಕನ್ನಡಿಗರ ನೀತಿ, ಕನ್ನಡ ಸಂಸ್ಕೃತಿ ನಮ್ಮ ರಕ್ತ ನರನಾಡಿಗಳಲ್ಲೂ ಹರಿದಾಡುತ್ತದೆ. ದುಷ್ಟನೇ ಆಗಿರಲಿ, ದ್ರೋಹ ಆಗಿರಲಿ, ಅವನಂತ ಅನ್ಯಾಯ ಆಕೃತಿಗಳನ್ನೇ ಮಾಡಿರಲಿ, ಅಸಹಾಯಕರಾದರೂ ಕಣ್ಣೆ ತೋರಿದ ಮರ ಹುಟ್ಟುಗುಣ. ರಾಜ್ಯವನ್ನು ಹೇಗೆ ಪಡೆಯಬೇಕು ಗೊತ್ತಿದೆ, ಜ್ಞಾಪಲಿಟ್ಟುಕೊಳ್ಳಿ. ಏನು ಅದ್ಭುತ ಹೇಳಿದ್ವಪ್ಪ ನೀ. ಶಬಾಷ್, ಸೇಮ್ ಅವ್ರ ಥರ ಧ್ವನಿ ಮಾಡ್ದಂಗೆ ಇತ್ತು ನೋಡಪ್ಪ ನೀವು ಧ್ವನಿ. ಅದ್ಭುತ. ಅಂಕಲ್ ಈಗ ಹಾಡ ಹೇಳಪ್ಪ. ಅನ್ನಂಗ ನಿಮ್ಗೆ ಅವ್ರದ್ದು ಯಾವ್ದು ಹಾಡು ಭಾಳ ಇಷ್ಟ? ಅವ್ರದ್ದು ಆ ಹಾಡು ಈ ಹಾಡು ಇಷ್ಟ ಅಲ್ಲೋ, ಅವ್ರು ಎಲ್ಲ ಹಾಡು ಇಷ್ಟ ನನಗೆ. ನೀ ಯಾವ್ದು ಹಾಡಿದ್ರು ನನಗೆ ಖುಷಿ ಐತಿ. ಹಾತ್ ಬಿಡ್ರಿ ಹಂಗಾರ ಒಂದು ಹಾಡ್ತೀನಿ ನೋಡ್ರಿ ಹಂಗಾರೀಗ. ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಕಲಕಲನೆ ಕಲರವ ಕೇಳಿ ಹೊಸ ಬಯಕೆ ಅರಳಿ, ಜೊತೆಯಲ್ಲಿ ಪ್ರೇಮ ಗೀತೆ ಹಾಡುವಾಸೆ ಈಗ. ನಿನ್ನ ಹಾಡು ಕೇಳಿ ಭಾಳ ಖುಷಿ ಆಯ್ತು ನೋಡಪ್ಪ. ಅಂಕಲ್ ನಾನು ಸ್ವಲ್ಪ ಕಲ್ತಿದ್ದು ರಾಕಿ ಅಂದ್ರಪ್ಪ, ಅವ ಮಸ್ತ್ ಹಾಡ್ತಾನ್ರಿ. ಹೌದಾ? ಎಲ್ಲದನವ? ಅಂಕಲ್ ನಾ ಇಲ್ಲೇದನ್ರಪ್ಪ ಬಂದೆ. ನೀನೇನು ಅದ್ಭುತ ಹಾಡ್ತಿ ಅಂತ ಲೋಪ. ಹಂಗಾರ ಒಂದು ಯಾವ್ದಾರ ಹಾಡಪ್ಪ. ಯಾರು ನಿಮಗೆ ಈ ಗಿಡ್ಡ ಹೇಳ್ದನ್ರಿ ಹಾಡ್ತಾನಂತ ಹೇಳಿ? ಹ್ಞೂನ್ಪ, ಈಗ ಅವನೋ ಒಂದು ಅದ್ಭುತ ಹೇಳಿದ ಹಾಡು ಹೇಳಿದ, ಅದಕ್ಕೆ ನಿನ್ನ ಬಾಯಲ್ಲಿ ಕೇಳ್ಬೇಕು ಅನ್ನಿಸ್ತ. ನೀ ಹೆಂಗಾರು ಮಿಮಿಕ್ರಿ ಮಾಡ್ತಿಲ್ಲ, ನಿನ್ನ ಅವ್ರ ಧ್ವನ್ಯಾಗ ಒಂದು ಹಾಡು ಹೇಳ್ಬಿಡಪ್ಪ. ನಾವು ನಂದೊಂದು ಜನ್ಮ ಪಾವನವಾಗಿಬಿಡ್ತೈತೆ ಅಂತ ಇವತ್ತು. ಆತ್ರಿ ಅಂಕಲ್, ನೀವು ಕೇಳೋದಚ್ಚ ನಾ ಹಾಡೋದಚ್ಚ? ನೀ ಹಾಡಿದ್ರೆ ಅವ್ರ ಧ್ವನ್ಯಾಗ ಹಾಡ್ಬೇಕಾ ಮತ್ತೆ? ಹೋರಿ ಅಂಕಲ್. ಬಾಳು ಬೆಳಕಾಯಿತು ಪ್ರೇಮದ ಹೂವೇ, ಪ್ರೇಮದ ಹೂವೇ, ಪ್ರೇಮದ ಹೂವೇ, ನಿನ್ನ ಸೇರಿ ಇಂದು ಬಾಳು ಬೆಳಕಾಯಿತು, ಹೂವಲಿ ಗಂಧ ಸೇರಿದ ಹಾಗೆ, ಹೂವಲಿ ಗಂಧ ಸೇರಿದ ಹಾಗೆ, ಬೆರೆಯಲು ಇಂದು ನನ್ನ ನಿನ್ನ ಜೀವ ಚಿನ್ನ, ಒಲವಿನ ಹೂವೇ, ಬಾಳು ಬೆಳಕಾಯಿತು. ರಾಗವು ನೀನು, ಭಾವವು ನಾನು, ರಾಗವು ನೀನು, ಭಾವವು ನಾನು, ನನ್ನದ ವೀಣೆ ನುಡಿಸಿ ನಲಿಯೆ ನೀನು, ಚೆಲುವೆ ಒಲವಿನ ಹೂವೇ, ಬಾಳು ಬೆಳಕಾಯಿತು. ದೇಹವು ನಾನು, ಪ್ರಾಣವು ನೀನು, ದೇಹವು ನಾನು, ಪ್ರಾಣವು ನೀನು, ಅಗಲುವುದುಂಟೆ ಇನ್ನೂ ನಿನ್ನ ನಾನು, ಕೇಳು ಒಲವಿನ ಹೂವೇ, ಬಾಳು ಬೆಳಕಾಯಿತು. ಪ್ರೇಮದ ಹೂವೇ, ಪ್ರೇಮದ ಹೂವೇ, ಪ್ರೇಮದ ಹೂವೇ, ನಿನ್ನ ಸೇರಿ ಇಂದು ಬಾಳು ಬೆಳಕಾಯಿತು. ವಾ, ಎಂತ ಅದ್ಭುತ ಹಾಡಿದ್ಯೋ ನೀನು. ನಿನ್ನ ಫ್ಯಾನ್ ಆಗ್ಬಿಟ್ಟು ನೋಡಪ್ಪ ನಾನು ಇವತ್ತು. ಇದೆಲ್ಲ ಕ್ರೆಡಿಟು ಎಲ್ಲ ಅಣ್ಣವ್ರಿಗೆ ಸಲ್ಬೇಕು. ಹಂಗಾರೆ ನೀನು ಅಣ್ಣವ್ರ ಭಕ್ತ ಅನ್ನಂಗಾತ. ಹ್ಞೂ ರೀ ಅಂಕಲ, ಒಟ್ಟು ನಿಮ್ಮ ಹಾಡು ಇಷ್ಟ ಆತಿಲ್ರಿಪ್ಪ. ಕೇಳತ್ತೇನೋ ಮರೆಯ, ಆಗ ಅಮೃತ ಕೊಡ್ದಷ್ಟು ಸಂತೋಷ ಆಯ್ತು ನೋಡಪ್ಪ ಅನ್ನೋನು ನಿನ್ನ ಹಾಡು ಕೇಳಿ. ಹಂಗಾರೆ ಅವಾಗವಾಗ ನೀ ಹಿಂಗೆ ಹಾಡ್ಕೊಂತಿರಪ್ಪ, ಒಟ್ಟು ನಮಗೆ ಕಿವಿ ಪಾವನ ಮಾಡಿ ಸ್ವಲ್ಪ. ನಾ ಕೇಳಿದ್ರ ಜೊತೆಗೆ ಅಲ್ಲಿ ನಮ್ಮನ್ನು ನೋಡ್ತಿರಕ್ಕಂಥ ವೀಕ್ಷಕರು ಕೂಡ ಕೇಳ್ತಾರ, ಅವರು ಖುಷಿ ಪಡ್ತಾರ. ವೀಕ್ಷಕರೇ, ಎದ ಖುಷಿಗೆ ನೀವೆಲ್ಲಾರು ಅನ್ರಿ. ಹೊಡಿ ಚಕ್ರಿ.